ಪೂಜಾ ज्ञानांजन शलाकया शक्तिलो उद्गीर्धर्मन तस्मै श्री गुरवे नमः गुरुभ्यो नमः प्रार्थनां समर्पयामि तमत्प्रबन्धवृन्दो मस्तु ಮಾತನಾಡಿ ತಂದು ಕರ್ಮದ ಅಭಿಮಾನ ದೇವತೆಗಳೆಲ್ಲ ಕ್ಷೇತ್ರಾಭಿಮಾನ ದೇವತೆಗಳ ಸಭೆವಾದ ಹೋದ ಅರ್ಕೇಶ್ವರರೆಲ್ಲ ಪ್ರಾರ್ಥನೆ ಮಾಡ್ತಂದ್ರೆ ನಮ್ಮ ಬದುಕು ಬರಲಾವಂದವರು ಮೇಲ್ಕಾಲರು ಈ ಕ್ಷೇತ್ರದ ಮಾತ್ರ ನಮ್ಮ ಮತ್ತೊಂದು ದಾದ ಮಾತ ಆರಾಧನೆ ಮಾಡ್ಬೋಣ ಆ ಆರಾಧನೆಗೆ ಅತಿರೇಯವಾದ ಫಲಪ್ರಾಪ್ತವಾದ ಕಾಲಕಾಲಗೂ ಒದಗಡು ಬಂದಿನ ಉದ್ದೇಶಾಧನೆ ಮಾಡ್ತೇವೆ ಒಂದು ಅರ್ಕೇಶ್ವರಿಗೆ ಪರಿವಾರವಾದ ನಂದಿಗೋಳ ಧರ್ಮದೇವರದ ಪ್ರತಿಷ್ಠಾಪನಾ ಮಾತ್ರ ಈ ಕ್ಷೇತ್ರದ ಮತ್ತೊಂದು ಬಂದ ನಿರ್ಣಯ ಬಂದಿನ ಶಿಲಾನ್ಯಾಸ ಕರ್ತವ್ಯವು ಕರ್ಮದ ಅಭಿಮಾನಿ ದೇವತೆಗಳು ಮಾತೆಲ್ಲ ಯಜಮಾನತನನ್ನು ತಂದು ಅವಿರತೆಂದಿನ ಶಿಲಾನ್ಯಾಸ ಕರ್ತವ್ಯ ಮಾತ್ರ ನಮ್ಮ ಕೈತೆ ನೆರವೇರಿಸಾದ ಕೊರಡು ಆ ಕರ್ತವ್ಯ ಚಿನ್ನ ಹೊರಡ್ತವರ ಭವಿಷ್ಯದಲ್ಲಿ ಕೊರಡದಲ್ಲಿ ಆರೂಢ ಈ ಕ್ಷೇತ್ರದ ನಿರ್ಮಾಣ ಬೋಡಿಸಿದಂದಿನ ಯೋಗಭಾಗ್ಯ ಬೋಡಿಸಿದಂದಿನ ಅವಕಾಶ ಅನುಕೂಲದ ಆದಿಯಲ್ಲಿ ಮಾತ್ರ ಕಲ್ಪನೆ ಮತ್ತು ನಡಪುರ ಶಿಲಾದೇವಿ ನಮಸ್ತುಭ್ಯಂ ಸರ್ವಾಭೀಷ್ಟ ಪ್ರದಾಯಿನಿ ಅಧಸ್ತಾಂ ಸ್ಥಾಪಯಾಮಿತ್ರ ಸುಖಾಧಿಷ್ಠಾನ ಸಿದ್ಧ ಎಂದು ಶಿಲಾನ್ಯಾಸಗಿಂತಿನ ಕಲ್ಪ ಫಲಕೊಡುಗೆ ಮೇಲ್ಕಾಲದ ಅಧಿಷ್ಠಾನ ಸುಖಾಧಿಷ್ಠಾನ ಆವಿಡುന്ന ಸುಖ ಬಂಡ ಐಟು ಬೂಡುಬರ್ತಿನ ಪ್ರಾಪ್ತಿ ವಾಸ್ತುದೇವತೆಗಳ ಚಿರಸ್ಥಿರ ಅಧಿಷ್ಠಾನ ಐಟು ಮತ್ತೊಂದು ಮತ್ತೊಂದಿನ ಆರಾಧನೆಗೆ ಅಜಯವಾದ ಫಲಪ್ರಾಪ್ತಿ ಒಂದನೇ ಮತ್ತೊಂದು ಆರಾಧನೆ ಮತ್ತೊಂದಿನ ಭಜಕರಣಗಳಿಗೆ ಬೂಡುಬರ್ತಿನ ಪ್ರಾಪ್ತಿ ಇದು ಮಾತ್ರ ಕೊಲ್ಲುಡ ಆಗುತ್ತಿಲ್ಲ ನನ್ನ ಆ ಅಧಿಷ್ಠಾನ ಮಾತ್ರ ಸುಖಾಧಿಷ್ಠಾನ ಅಂದು ಕಂಡುಕೊಂಡಿದೆ ಅಂಚಿನ ಸುಖಾಧಿಷ್ಠಾನ ಈ ಕ್ಷೇತ್ರದ ಸಿದ್ಧಿಯಾದ ತನ್ಮೂಲಕವಾದ ನಮ್ಮ ಮಾತುಗಳಿಂದ ಪರಮಾನುಗ್ರಹವನ್ನು ಪಡೆತಂದ್ರೆ ಮೇಲ್ಕಾರಡು ಅಕ್ಕಲ ಮಾತ ಆರಾಧನೆ ಅಧಿಕವಾದ ಮತ್ತೊಂದು ಕಡೆ ಬಡಿತಂದ್ರೆ ಯೋಗಭಾಗ್ಯಗಳು ಮತ್ತು ಒದಗಲಿಗೆ ಪರಮಾನುಗ್ರಹ ಮತ್ತು ಅವರು ಮುಖ್ಯವಾದ ಶಿಲಾನ್ಯಾಸ ಕರ್ತವ್ಯವನ್ನು ಸುಮೂರ್ತ ಮಲ್ಪಾದ ಕುರಿತು ಕರ್ತವ್ಯದ ಪುಣ್ಯಫಲ ಈ ಜಾಗಗಳ ನಂಬಿ ಸಂಸಾರಕ್ಕೂ ವಿಶೇಷವಾದ ಈ ಕ್ಷೇತ್ರ ಹೊಂದಿರಿಗೆ ಸಮಸ್ತ ಗ್ರಾಮ ರಾಷ್ಟ್ರಗಳು ಒದಗದ ಫಲಕ ದೇವರ ಪರಮಾನುಗ್ರಹ ಹೊತ್ತು ನಡಪಡಾವುದೆಂದು ಪ್ರಾರ್ಥನೆ ಮಾಡುತ್ತೇವೆ ಪಾರ್ಥ ಕೈ ಮುಗಿದಾಗಿ ಆಯತಾಭ್ಯಾಂ ವಿಶಾಲಾಭ್ಯಾಂ ಶೀತಲಾಭ್ಯಾಂ ಸಮಾನತೆ ಸಮಾನಾಭ್ಯಾಂ ಲೋಚನಾಭ್ಯಾಂ ಸುಮೂರ್ತ ವಂದ ಶಿಲಾದೇವಿ ಸಹಿತ ಭೂವರಾಹ ಸ್ವಾಮಿ ಪ್ರಿಯದಂ ಬ್ರಹ್ಮಾತ್ಮನಂ ಬಹುದು ಕರ್ಮಕಾರ ಮಧ್ಯಮಂತ್ರ ಸರ್ವರ್ಣಾಕ್ಷರ ಪಂಚನಾಥ ಪ್ರವೇಶ ಪಾದಿದಾತ ಮಾಮಂತ್ರ ನಾರಾಯಣ ಕೃಷ್ಣ ವಿಶ್ರಂತಿ ಸರಯಃ ದಿವ್ಯಚಕ್ಷರಾದ ಉತ್ತರಾದ ವಿನೋಜಾಗ್ರವಾಂ ವಿದ್ವರತ್ ಪಾರಂ ವಿಷ್ಣು ಗ್ರಾಮೋಪರಿ ಅಂಗಲಗ್ನ ಮನುಷ್ಯಾಣ ಮಹಾಪಾಪಂ ಜಪೋಹತಿ ತಾಂಬೂಲಂ ಶ್ರೀಕರಂ ಭದ್ರಂ ವಿಷ್ಣು ಪ್ರೀತಿಕರಂ अनुष्ठित सत्कर्म प्राप्त सिद्धार कर्म आयुर्वेद यथां गंभीर भवन योगी रमया कृतेन अनेन पुण्येन त्वं पुण्यवान् भव कायेन मातामनसेन्द्रियैव बुद्ध्यात्मानसत्तभावः करोमि बुद्धकरं परस्मै नारायणाय उमार्पणं ब्रह्मवेहि ब्रह्मणाहुतं ब्रह्मैतनेन्तव्यं ब्रह्मकर्मवादिनस्तत्पदानामस्य तपो पूजाक्रियादिनमन्त्रहीनं ग्राहिनं भक्तिनन्दनादत्तमया देवपरिमलतमनि बहिर्गे सर्वप्रधानमभिमानि जाग्रवां परमं विष्णु शङ्खपति हृदयब्रह्मेण पिरो महापापं भवति अवाहिदा